नमस्कार ನೀವು ನೋಡ್ತಿದ್ದೀರಾ ನ್ಯೂಸ್ ಟೈಮ್ ಕನ್ನಡ ನಾನು ಪಾರ್ವತಿ ವರ್ಣೇಕರ್ ಇದೀಗ ಹೆಡ್‌ಲೈನ್ ಕೇರಳದಲ್ಲಿ ಮುಂದುವರೆದ ಮಳೆ 10 ಜಿಲ್ಲೆಗಳಲ್ಲಿ ರೆಡ್ ಅಲರ್ಟ್ ಫಾಸಿಲ್ ಕೊಲೆ ಪ್ರಕರಣದ 6 ಆರೋಪಿಗಳು ಅರೆಸ್ಟ್ ಮಂಡ್ಯ ಜಿಲ್ಲೆಯ ದಶಪಥ ರಸ್ತೆಯ ಮೇಲೆ ಹರಿಯುತ್ತಿರುವ ನೀರು ಬೆಂಗಳೂರು ಮೈಸೂರು ರಾಷ್ಟ್ರೀಯ ಹೆದ್ದಾರಿ ಬಂದ್ ಭಟ್ಕಳದಲ್ಲಿ ಹಿಂದೆಂದೂ ಕಾಣದ ಪ್ರವಾಹ ಅಂಗಡಿ ರಸ್ತೆಗಳು ಜಲಾವೃತ ಗುಡ್ಡ ಕುಸಿದು ನಾಲ್ವರ ಸಾವು ಸಿನಿಮಾ ಸೆಲೆಬ್ರಿಟಿಗಳ ಮೇಲೆ ನಾಗರ ಪಂಚಮಿ ದಿನವೇ ಆದಾಯ ತೆರಿಗೆ ದಾಳಿ ಯೋಗಿ ಸರ್ಕಾರದ ಶಾಕಿಂಗ್ ನಡೆ ಹೈಕೋರ್ಟ್ ನಲ್ಲಿ ನಿಯುಕ್ತಿಗೊಂಡ 841 ಸರ್ಕಾರಿ ವಕೀಲರ ಅಮಾನತ್ತು नागर पंचमी दिनवे केरला दा इन्नूर्व व्यक्तियल्ली मंकी फॉक्स दृढ़ राजीव गांधी हंतकर पर इरुवरोंदिगे सिद्धरामय्य सख्य बीजेपी आरोप कोप्पळक्के सीएं बंपर कोडुगे शीघ्र सूपर स्पेशालिटी आस्पत्रे घोषणे जेडीएस कण्णीरोत्सव एंद बीजेपी तिरुगेटु नीडिद जनता दल सरकार मक्कळिगे मोट्टे कोडलेबेकु एंदादरे मने मनेगळिगे वितरिसलि तेजस्वी अनंत कुमार हेळिके उत्तर कन्नड जिल्लेयल्लि भारी मळे मुट्टळ्ळियल्लि मने मेले गुड्ड कुसिदु नाल्वरु सावु ವೀರಕ್ಕಮಠ ಶಿವನಂದಪ್ಪಗೆ ಸಿಎನ್ಆರ್ ರಾವ್ ಜೀವಮಾನ ಸಾಧನೆ ಪ್ರಶಸ್ತಿ ಬಿಜೆಪಿ ನಾಯಕರಿಗೆ ಮನುಷ್ಯತ್ವ ಇದ್ದಿದ್ದರೆ ನನ್ನ ಬಗ್ಗೆ ಹಾಗೆ ಟ್ವೀಟ್ ಮಾಡುತ್ತಿರಲಿಲ್ಲ ಎಚ್ಡಿ ಕುಮಾರ್ ಸ್ವಾಮಿ ಹೇಳಿಕೆ ಕರ್ನಾಟಕದ ಕರಾವಳಿಯಲ್ಲಿ ಅಬ್ಬರದ ಮಳೆ ಕುಕ್ಕೆ ಸುಬ್ರಹ್ಮಣ್ಯದಲ್ಲಿ ಮನೆ ಕುಸಿತ 2 ಸಾವು ಭಾರತದಲ್ಲಿ 5G ನೆಟ್ವರ್ಕ್ ಸೇವೆಗೆ ಜಿಯೋ ರೆಡಿ 88078 ಕೋಟಿ ರೂಪಾಯಿ ತರಂಗಾಂತರ ಖರೀದಿ ಎಸ್ಸಿಎಸ್ಟಿ ವಿದ್ಯಾರ್ಥಿಗಳ ಟೂಲ್ ಕಿಟ್ ಪೂರೈಕೆ ಟ್ರೆಂಡಲ್ ನಲ್ಲಿ 22 ಕೋಟಿ ಹಗರಣ ಸಚಿವ ಅಶ್ವಥ್ ನಾರಾಯಣ್ ವಿರುದ್ಧ ಆಮ್ ಆದ್ಮಿ ಪಾರ್ಟಿ ದೂರು ನಾಗರ ಪಂಚಮಿ ಹಬ್ಬದ ಪ್ರಯುಕ್ತ ನಾಗರ ಪೂಜೆ ಮಾಡಿ ಭರ್ಜರಿ ಆಚರಣೆ ಮಾಡಿದ ಕರ್ನಾಡು ಸರ್ವರಿಗೂ ನಾಗರ ಪಂಚಮಿ ಹಬ್ಬದ ಶುಭಾಶಯಗಳು ಇದಾಗಿತ್ತು ಇವತ್ತಿನ ಹೆಡ್‌ಲೈನ್ಸ್ ದಿನನಿತ್ಯದ ಸುಧಾರಣೆಗಾಗಿ ನೋಡ್ತಾ ಇರಿ ನ್ಯೂಸ್ ಟೈಮ್ ಕನ್ನಡ